ಲೋಕದ ಸೌಂದರ್ಯ ಲಹರಿ ಈ ಚಂದ್ರಮನ ಕರಪಿಡಿದ ಕಲಾದರೆಯೋ ರಸಿಕರ ಮನವ ಸೂರೆಗೊಂಡ ಸುಂದರಾಂಗಿನಿಯೋ ಕಲಾದೇವಿಯ ಕಲೆಯೇ ರೋಹಿಣ ಕಂಡು ನಾಚಿತು ರೋಹಿಣ ಹೋಗಿಲೆ ನಿನ್ನ ಕಂಡು ನಾಚಿತು ಮಾಡಿ ನಿಂತ ನವಿಲೆ ಕಲೆಗೆ
ರೋಹಿಣ. ಸುಂದರವತಿ. ಸುಧಾಕರ ದೇವ, ಚಂದ್ರಲೋಕಕ್ಕೆ ಹೋಗುವ ನಾವು ಇಲ್ಲಿಗೆ ಬರಲು ಕಾರಣವೇನು ಸುದೇವ? ಸುಂದರವತಿ, ಇದೇ ಅಲ್ಲವೇ ಕೈಲಾಸದ ಮೇಲು ಪರ್ವತವು, ಆ ಪರಮೇಶ್ವರ ಮೇರು ಪರ್ವತವು. ಈ ಘನಗಂಭೀರವಾದ ಸಜೀವ ಪರ್ವತವನ್ನು ಪ್ರತಿಯೊಬ್ಬ ಸುರಗಂಧರ್ವರು ತಮ್ಮ ತಮ್ಮ ವಿವಾಹವಾದ 4-6 ದಿವಸಗಳಲ್ಲಿ ದರ್ಶನವನ್ನು ಮಾಡಬೇಕು. ಆಹಾ ಆಹಾ, ಇದಲ್ಲವೇ ನನ್ನ ಸಹೋದರಿಯಾದ ಸತಿಯ ಮನೋವಲ್ಲಭನ ಕೈಲಾಸ ಮಂದಿರ? ಕೈಲಾಸಪತಿಯಾದ ಶಂಕರನಿನ ಕೈ ಹಿಡಿದ ಆ ನಿನ್ನ ಸಹೋದರಿಯೇ ದಳ್ಳೆನೋಳು ರೋಹಿಣ. ಎರಡನೆಯದಾಗಿ ಗಂಧರ್ವರಲ್ಲಿ ಗಂಧರ್ವರಾದ ನಿಮ್ಮ ಕೈ ಹಿಡಿದ ನಾನಲ್ಲವೇ ಭಾಗ್ಯಶಾಲಿ? ಅದೆಲ್ಲಿ ಚಂದ್ರಮ್ಮ? ಎಲ್ಲಿ ನನ್ನ ಸಹೋದರರು? ಎಲ್ಲಿ ಬಿಟ್ಟು ಬಂದಿರಿ? ಅವರೇಕೆ ರೋಹಿಣ? ಮಹಾದೇವನ ಮೇರು ಪರ್ವತದ ದಕ್ಷತೆಯಂತೆ ಕಮಲಾಕಾರದ ಕಮಲದ ಬೆಡಗುಳ್ಳ ಕಮಲದೇವಿ ನೀನಲ್ಲವೇ ನನಗೆ ದಕ್ಷ ಸುಜಾತಿಯರಲ್ಲಿ ಮಿಗಿಲಾದ ರಾಣಿ. ಜ್ಞಾಪಕದಲ್ಲಿಡಿ ಪಿತನಾಲಯದಲ್ಲಿ ನನ್ನ ತಂದೆಗೆ ಕೊಟ್ಟ ಮಾತುಗಳನ್ನು. ಪಿತನಾಲಯದಲ್ಲಿ ನಿನ್ನ ತಂದೆಯ ಮಾತು ನನ್ನ ಕೈ ಸೇರಿದ ಮೇಲೆ ನನ್ನಿಷ್ಟದಂತೆ ವರ್ತಿಸಬೇಕು ರೋಹಿಣ. ಬಾ ರೋಹಿಣ, ಈ ಕೈಲಾಸದಲ್ಲಿ ಆಶ್ಚರ್ಯಕರವಾದ ಗಿರಿಗಳನ್ನು ನೋಡಿಕೊಂಡು ಬರೋಣ. ಹಾಗೆ ಆಗಲಿ. ಅಲ್ಲಿ ನೋಡಿದೀವ ಆ ವೃಕ್ಷದಲ್ಲಿ ವಾಸ ಮಾಡುತ್ತಿರುವ ಕೆಚ್ಚರಗಳು, ಅಕ್ಕಪಕ್ಕದ ಭಯಂಕರವಾದ ಹೊಗೆಗಳಲ್ಲಿ ವಾಸ ಮಾಡುತ್ತಿರುವ ಕ್ರೂರ ಮೃಗಗಳು, ಕಲ್ಲು ಮುಳ್ಳುಗಳ ಮೇಲೆ ಹರಿದಾಡುತ್ತಿರುವ ಪಿಪಿಲೆ ಕೀಟವು, ಇವೆಲ್ಲವೂ ನನ್ನ ಕಣ್ಣಿಗೆ ವಿಶೇಷವಾಗಿ ತೋರುತ್ತಿರುವುದು. ಸುಂದರವತಿ, ಕೈಲಾಸದಲ್ಲಿ ಹೊಮ್ಮಣ್ಣದ ಸೊಬಗನ್ನು ಧಿಕ್ಕರಿಸುತ್ತವೆ. ಇಲ್ಲಿ ವಾಸ ಮಾಡುವ ಮೃಗಗಳಿಗೆ ಕ್ರೂರ ಭೇದವಿಲ್ಲ. ಅಲ್ಲಿ ನೋಡು, ಸಿಂಹಗಳು ಮಧ್ಯಾಹ್ನ ಒಡೆಯಗೆ ನಲಿದಾಡುತ್ತಿರುವ. ಹೌದು ಹೌದು. ಅಲ್ಲಿ ನೋಡು ರೋಹಿಣ, ಹಾವುಗಳು ಮುಂಗೂಸಡಿನೆಗೆ ಸರಸವಾಡುತ್ತಿರುವ. ಹೌದು ದೇವ. ಅಲ್ಲಿ ನೋಡಿ, ಅಲ್ಲಿ ಓಡಾಡುತ್ತಿರುವ ಶರ್ಬನನ್ನು ಬೇರುಂಡೋ ಹೇಗೆ ಕೊಲ್ಲದೆ ಬಿಡುತ್ತಿರುವುದು. ಸರಿಗಮಪದನೆಂಬ ಸುರುಕಿ ಮರಳಾಗಿ ನಿಂತಿರುವ ಜಿಂಕೆಯನ್ನು ಬೇಡರು ಹೇಗೆ ಕೊಲ್ಲದೆ ಬಿಡುತ್ತಿರುವರು. ಇದಾ ವೈಚಿತ್ರವು ನಾ ಬೇರೆ ಕಾಣಿಸುದೇವ? ರೋಹಿಣ, ಇದು ವಿಚಿತ್ರವಲ್ಲ, ಇದು ವಿಕಾರವಲ್ಲದ ಸ್ಥಳವಾದ್ದರಿಂದ ಇದನ್ನು ಕೈಲಾಸವೆಂದೇ ಕರೆಯುವರು. ಆಹಾ ಆಹಾ, ಈ ಶೋಮಾಧುರನ ಕಂಡ ಈ ರೋಹಿಣಿಯೇ ಧನ್ಯಳು ಸುದೇವ. ಸರೋಜಮುಖಿ, ಶಿವಪೀಠವನ್ನು ನೋಡಿದಾಯ್ತು. ಬಾ, ನಾವಿನ್ನು ನಮ್ಮ ಚಂದ್ರಲೋಕಕ್ಕೆ ಹೋಗೋಣ. ಆಹಾ,
ರೋಹಿಣ ಚಂದ್ರಮ ರೋಹಿಣ ಚಂದ್ರಮ ನನ್ನೊಲವಿನ ಹೂಮಾಲೆ ಅನುರಾಗ ದೇವಿಗೆ ಈ ಚಂದ್ರಮನ ಸ್ವಾಗತ. ಸವಿ ಮಾತೆ ಚೆನ್ನ ಆ ಮಾತಿಗೆ ಮನಸೋದೆ ಸುರಬೊಂದೆ ನಿನ್ನ ಸವಿ ಮಾತೆ ಚೆನ್ನ ಆ ಮಾತಿಗೆ ಮನಸೋದೆ ನಿನ್ನಗೊಂದು ಬಲು ಮೋಹಗೊಂಡು ನಿನ್ನಂದಕ್ಕೆ ಶರಣಾದೆ. ನಿನ್ನ ಕಂಡು ಬಲು ಮೋಹಗೊಂಡು ನಿನ್ನಂದಕ್ಕೆ ಶರಣಾದೆ. ಯೌವನದ ಕನಸುಗಳ ಬೆಸುಗೆಯ ರಾಗವಿದು ಯೌವನದ ಕನಸುಗಳ ಬೆಸುಗೆಯ ರಾಗವಿದು ಸುರ ಸುಂದರಿಯೇ ಸುರ ಕಿನ್ನರಿಯೇ ನನ್ನೊಲವಿನ ಮಾಲೆ. ರೋಹಿಣ ಚಂದ್ರಮ ನನ್ನೊಲವಿನ ಹೂಮಾಲೆ ಸುರ ಸುಂದರಿಯೇ ಸುರ ಕಿನ್ನರಿಯೇ ನನ್ನೊಲವಿನ ಹೂಮಾಲೆ. ನನ್ನೊಲವಿನ ಹೂಮಾಲೆ. ಚಂದ್ರಮನ ಸ್ವಾಗತ. ಲಾ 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 ಲಾ. ರೋಹಿಣ ಲಾ ಲಾ ಲಾ. ನೀಲಿ ಬಾನಿನ ಚಂದಿರ ಧರೆಗೆ ಇಳಿದು ಬಾರ ರೋಹಿಣ ನಾಟ್ ಕಣ್ಣೋಟ ಪ್ರಾಣಗಿಂತಲೂ ನನ್ನಿದೆಯು ನೋವಿಂದ ಹಾರಿದಳು. ಕಣ್ಣೋಟ ಪ್ರಾಣಗಿಂತಲೂ ನನ್ನಿದೆಯು ನೋವಿಂದ ಹಾರಿದಳು. ಸಿಹಿ ಮುತ್ತಿನ ರಸಿದೆ ಸವಿಯಲು ತಡಬೇಕೆ ಬಾಗಿಲಿಯ ನೆನಸಿರಲು. ರೋಹಿಣ ತಡಬೇಕೆ ಬಾಗಿಲಿಯ ನನಸಿರಲು. ನೀಲಿ ಬಾನಿನ ಚಂದಿರ ಧರೆಗೆ ಇಳಿದು ಬಾರ. ನಾಟ್ಯಮಯೂರಿ ಸ್ವರ್ಗದ ಅಪ್ಸರೆ ಸ್ವರ್ಗದ ಅಪ್ಸರೆ ನೀರುವಾರಿಂದನ. ರೋಹಿಣ ನೀಲಿ ಬಾನಿನ
ಹೂವ್ಯವಾ ಸಿಂಧೂರ ರಾಣಿ ಬಾ ಬಾಯನ್ನ ಪ್ರೇಮದ ಸುಮರಾಣಿ ನನ್ನೊಲವೇ ಓಡಿ ಬಾ ನನ್ನೊಲವೇ ಓಡಿ ಬಾ ಮಂದಾದ ಹೂವ್ಯವಾ ಸಿಂಧೂರ ರಾಣಿ ಬಾ ಬಾಯನ್ನ ಪ್ರೇಮದ ಸುಮರಾಣಿ ನನ್ನೊಲವೇ ಓಡಿ ಬಾ ಈ ಕಣ್ಣು ಕಮಲಗಳು ಮುಂಗುರುಳು ನಾಸಿಕೆಯ ಸಂಪಿಗೆಯೋ ನೀನಗಲ ಹೂವನವೋ ಈ ಕಣ್ಣು ಕಮಲಗಳು ಮುಂಗುರುಳು ತುಂಬಿಗಳು ನಾಸಿಕೆಯ ಸಂಪಿಗೆಯೋ ನೀನಗಲ ಹೂವನವೋ ಶೃಂಗಾರ ರಾಣಿ ನಿನ್ನ ಅಂದವನ ವಂದಿಸು ಚೆನ್ನ ಶೃಂಗಾರ ರಾಣಿ ನಿನ್ನ ಅಂದವನ ವಂದಿಸು ಚೆನ್ನ ನಿನ್ನಂದಕ್ಕೆ ಸೋತೆನು ಸೋತೆನಾ ನಿನ್ನಂದಕ್ಕೆ ಸೋತೆನು ಸೋತೆನಾ ಮಂದಾಜವು ವ್ಯಪಾ ಸಿಂಧೂರ ರಾಣಿ ಬಾ ಬಾಯನ್ನ ಪ್ರೇಮದ ಸುಮರಾಣಿ ನನ್ನೊಲವೇ ಓಡಿ ಬಾ ನನ್ನೊಲವೇ ಓಡಿ ಬಾ ನಿನ್ನಂತರಂಗವಾ ಹೃದಯೇನು ಪ್ರೇಯಸಿಯೇ ನನ್ನೊಲವು ಬೇಡವೇ ನಿನ್ನಂತರಂಗವಾ ನಾನೇನು ಬಲ್ಲೆನು ಹೃದಯೇನು ಪ್ರೇಯಸಿಯೇ ನನ್ನೊಲವು ಬೇಡವೇ ಬಾಯನ್ನ ಪ್ರೇಮದ ರಸಿ ತೋಳಿಂದ ನನ್ನನ್ನು ಬಳಸಿ ಬಾಯನ್ನ ಪ್ರೇಮದ ರಸಿ ತೋಳಿಂದ ನನ್ನನ್ನು ಬಳಸಿ ಆ ಪ್ರೀತಿಸು ಆಲಿಸು ಹೃದಯ ರಾಣಿ ಆ ಪ್ರೀತಿಸು ಆಲಿಸು ಹೃದಯ ರಾಣಿ ಮಂದಾಜವು ವ್ಯವಾ ಸಿಂಧೂರ ರಾಣಿ ಬಾ ಬಾಯನ್ನ ಪ್ರೇಮದ ಸುಮರಾಣಿ ನನ್ನೊಲವೇ ಓಡಿ ಬಾ ನನ್ನೊಲವೇ ಓಡಿ ಬಾ ಏಕೋ
ಕೋಪವೇ? ಕೋಪವಿಲ್ಲ. ಬೇಸರವೇ? ಬೇಸರವಿಲ್ಲ. ನಿಜವಾಗಿ? ನಿಜವಾಗಿಯೂ. ಸತ್ಯವಾಗಿಯೂ? ಸತ್ಯವಾಗಿಯೂ. ನಂಬಬಹುದೇ? ನಂಬಬಹುದು. ನಮ್ಮಾಣೆಗೂ? ನಮ್ಮಾಣೆಗೂ. ಹಣ್ಣಾಯಿತು ಪ್ರೇಮ. ಏಕೋ ಎಂತೋ ಜುಮ್ಮೆಂದಿತು ತನುವು ಆಯ್ತಾಕ್ಷಿ, ನೋಡಿದ್ಯಾ? ಬ್ರಹ್ಮನು ಜಗತ್ತಿನ ಅನೇಕ ಸ್ತ್ರೀಯರನ್ನು ಸೃಷ್ಟಿ ಮಾಡಿರುವನು. ಅವರುಗಳನ್ನು ನೋಡಿದ ದಕ್ಷಬ್ರಹ್ಮನು ವಿಕಾರಿಗಳೆಂದು ತಿಳಿದು ಪರಾಂಗದಿಂದ ಮಾಡಿರುವ ಬೊಂಬೆಯಂತೆ ನಿನ್ನಂತ ಬಹು ಸುಂದರಿಯನು ಆ ಜಗದೀಶ್ವರದಿಂದ ಪಡೆದಿರುವನು. ಅವರಲ್ಲಿ ನಿನ್ನಲ್ಲವೇ ನನ್ನ ಗಂಧರ್ವ ರಾಣಿ? ಆತ್ಮದೇವ ಗಂಧರ್ವರ ರೂಪಿನಲ್ಲಿ ಹೆಸರಾಂತವರು. ಅದು ಆ ಕೋಗಿಲೆಯ ಶಬ್ದವನ್ನು ಗ್ರಹಣ ಮಾಡಿ ಬ್ರಹ್ಮದೇವನು ಅದು ಚಲವಾದ ಶರೀರವನ್ನು ಸೃಷ್ಟಿಸಿರುವ ನೀನು ಎಂಬಂತೆ ಈ ನಿಮ್ಮ ಶರೀರದಲ್ಲಿ ಒಂದು ನಾದಕಾಂತಿ ಕಾಣುತ್ತಿರುವುದು. ಅದಿರಲಿ ಸ್ವಾಮಿ, ದಕ್ಷ ಸುತಿಯರಾದ ನಿಮ್ಮಗಳ ಲಗ್ನವಾದ ಮೇಲೆ ಆ ಚಂದ್ರಮನು ನನ್ನ ಇನ್ನುಳಿದ ಸಹೋದರನ ನಿರಾಕರಿಸಿ ರೋಹಿಣಿಯೋರ್ವಳನ್ನೇ ಅತಿ ಪ್ರೇಮದಿಂದ ಕಾಡುತ್ತಿರುವನಂತೆ. ಅದೇಕೆ? ಅವರಿಗಿಲ್ಲ ಪದ್ಮ ಚಂದ್ರಜಮನ ಕರುಣೆ. ಚಂದ್ರಲೋಕದಲ್ಲಿ ಸತಿಯರ ಪ್ರೇಮವನ್ನು ಕೊಲೆ ಮಾಡಿದ ಸಲುವಾಗಿ ಆ ಚಂದ್ರಲೋಕದ ಅಮರಭೂಮಿಯಲ್ಲಿ ಹರಿದಾಡುತ್ತಿರುವುದು ಕಂಬನಿ. ಆ ಚಂದ್ರಮನಿಗೊಂದು ದುಷ್ಕಾಲ. ಆ ದುಷ್ಕಾಲವನ್ನು ನಾನು ನೆನೆಯುವುದಿಲ್ಲ ಪ್ರಾಣೇಶ್ವರ. ಪತಿಯ ಪ್ರೇಮವಿಲ್ಲದ ಮಾನ್ಯರಿಗೆ ಜಗತ್ತಿನಲ್ಲಿ ಬೆಲೆ ಇಲ್ಲ. ಅಂಥ ಪತಿಯ ಮನೆಯಲ್ಲಿ ವಾಸ ಮಾಡುವ ಮಾನ್ಯರ ಬಾಳು ಹಗಲ ವಾಯಸ್ಗೆ ಸಿಲುಕಿದ ಉಲ್ಕದಂತೆಯೂ ಸೂರ್ಯನ ರಶ್ಮಿಗಳಿಗೆ ಕಣ್ಸೆಳೆದ ಕಪ್ಪುತ್ತಂತೆಯೂ ಅನಂತ ಕಷ್ಟಗಳಿಗೆ ಗುರಿಯಾಗುವರು. ಅಲ್ಲದೆ ಅವರ ಶೃಂಗಾರ ವಿಲಾಸಗಳೆಲ್ಲವೂ ದೇವರಿಲ್ಲದ ಗುಡಿಯಂತೆಯೂ ಕಮಲವಿಲ್ಲದ ಕೊಳದಂತೆಯೂ ಶಿವಭಕ್ತಿ ಇಲ್ಲದ ಜೀವಿಯಂತೆಯೂ ನಿರರ್ಥಕವಾಗುವುದು ಸ್ವಾಮಿ. ನೀನೇಕೆ ಪಶ್ಚಾತ್ತಾಪ ಪಡ್ತೀರಿ? ನಿನ್ನ ಆ ಸಹೋದರಿಯ ಅಭಾಗ್ಯಕ್ಕೆ ಅದೆಲ್ಲ ಅವರವರ ಪೂರ್ವ ಕರ್ಮದ ವಿಲಾಸವಾಗಿರುವುದು. ಏನೇ ಆಗಲಿ, ಇದಕ್ಕೆಲ್ಲ ನನ್ನ ಸಹೋದರಿಯಾದ ರೋಹಿಣಿಯೇ ಕಾರಣಳು. ಅವಳಿಗಿಲ್ಲ ನಮ್ಮ ರಕ್ತ ಸಂಬಂಧದ ತೊಡಕು. ಅವಳೀಗ ನನ್ನ ಸಹೋದರಿ ಆಗಿದ್ದರೆ ಇನ್ನುಳಿದ ಸಹೋದರಿಯರ ಕಷ್ಟ ಸುಖಗಳು ಏನೆಂಬುದಾಗಿ ವಿಚಾರಿಸುತ್ತಿದ್ದಳು. ಅತಿಗಳೇ ಬೇಡ ಪದ್ಮ, ರೋಹಿಣಿಯನು ಅವಳಲ್ಲವೇ ನಿನ್ನ ಪ್ರೇಮ ವಿಚ್ಛೇದನಕ್ಕೆ ಕಾರಣಲಾದ ಸಹೋದರಿ? ಅದನ್ನು ನಾನು ಚೆನ್ನಾಗಿ ಬಲ್ಲೆನು ಪ್ರೀತಮ. ಸ್ತ್ರೀಯರನ್ನು ಕಂಡ ಪುರುಷರು ಅವರನ್ನು ನೋಡಿ ಹಿಗ್ಗುವರು, ಮರುಕ್ಷಣದಲ್ಲಿಯೇ ಹೃದಯಹೀನರಾಗುವರು. ಅಲ್ಲದೆ ತನ್ನನ್ನು ಕಂಡ ಸ್ತ್ರೀಯು ತನ್ನನ್ನೇ ಕಾಮಿಸುವಳೆಂಬ ಮೂಢನಂಬಿಕೆ ಉಂಟು. ಇಂತಹ ಪತಿಯ ಕೈ ಹಿಡಿದ ಸತಿಯು ಕಾಡಿನಲ್ಲಿ ಕಳ್ಳ ಮುಳ್ಳುಗಳ ಒತ್ತಿಯಲ್ಲಿ ಅಲೆದಾಡುವ ಕುರುಡರಂತೆ ಈ ಸಂಸಾರ ಚಕ್ರದಲ್ಲಿ ಅಲೆದಾಡುವ ಪ್ರೇಮನಾಥ. ನಿನ್ನ ಮನಮಾರ್ಗವನ್ನು ಬಿಡುದೇವಿ. ನಮ್ಮಿಬ್ಬರ ಈ ಪ್ರೇಮ ವಿಲಾಸದಲ್ಲಿ ಮೃತ ಮನಸ್ಸಿಗೆ ಆಲಾಪವನ್ನು ತಂದುಕೊಳ್ಳಬೇಡ. ಅಲ್ಲಿ ನೋಡು. ಎಲ್ಲಿ ನೋಡಲಿ? ಬಿಸಿಲನ ಜ್ವಾಲೆ ಹುಡುಕಿದ್ದರು. ಬಿಸಿಲನ ಜ್ವಾಲೆ ಹೌದು ಹುರಿಯುತ್ತಿದ್ದರು. ಸ್ವಾಮಿ, ಎಂತಹ ಉರಿ ಬಿಸಿಲಲ್ಲವೇ ಅಬ್ಬಬ್ಬ. ಹಾ ವನ ಮಧ್ಯದಲ್ಲಿ ಹೇಗೆ ರಾಜಾಂಶಗಳು ನಲಿದಾಡ್ತಿರುವ ಬಾ, ನಾವಿರುವರು ಆ ವನ ಮಧ್ಯದ ಕೊಳದಲ್ಲಿ ವಿಹರಿಸೋಣ. ಹಾಗೆ ಆಗಲಿ ಪದ್ಮ. ಪ್ರಿಯ. ಕಣ್ಮಣಿಯೇ ಓ ಕಣ್ಮಣಿಯೇ ಅನುರಾಗ ದೇವತೆ. ಕಣ್ಮಣಿಯೇ ಓ ಕಣ್ಮಣಿಯೇ ಭೂಲೋಕ ಸುಂದರಿ.
ಪ್ರೇತಮೆ ಪ್ರಾಣೇಶ್ವರ ಪ್ರಾಣೇಶ್ವರಿ ಪ್ರಾಣವಲ್ಲಪ್ಪ. ಕಣ್ಮಣಿಯೇ ಓ ಕಣ್ಮಣಿಯೇ ಅನುರಾಗ ದೇವತೆ ಕಣ್ಮಣಿಯೇ ಓ ಕಣ್ಮಣಿಯೇ ಭೂಲೋಕ ಸುಂದರಿ ಭೂಲೋಕ ಸುಂದರಿ ಪದ್ಮ ಪ್ರಿಯ ಪದ್ಮದೇ ಇದೇ ನೋಟ ಸ್ವಾಮಿ ಪದ್ಮ ಇದೆಯ ಗಗನ್ ಸಿಲುವಾನ ಸೋತೆ ಗಗನ್ ಸಿಲುವಾನ ಸೋತೆ ಅದು ನಿನ್ನ ಬದುಕಲ್ಲಿ ತಿರುಗಾದಿರು ಇಂದು ನಿನ್ನ ಮನಸ್ಸಾದಿರು ಅದು ನಿನ್ನ ಬದುಕಲ್ಲಿ ಬೆಳಗಾದಿರು ಇಂದು ನಿನ್ನ ಸ್ನೇಹ ಮನಸ್ಸಾದಿರು ಇದೇ ನೋಟ ಇದೇ ಚೆಲುವಾನ ಸೋತೆ ಗಗನ್ಗೆ ಚೆಲುವಾನ ಸೋತೆ ನಿನ್ನ ಮತ ಮುತ್ತೈದೆ ನಿನ್ನ ಕಂಡು ಬಾಳಿನ ಕನಸಾಗಿದೆ ಸ್ವಾಮಿ ನಿನ್ನ ಮತ ಮುತ್ತೈದೆ ನಿನ್ನ ಪ್ರೀತಿಸಿದ ನಿನ್ನ ಕಂಡು ಬಾಳಿನ ಕನಸಾಗಿದೆ ನಿನ್ನ ಕೈ ನಿನ್ನ ಕಂಡು ಕುಣಿದಾಡಿದೆ ತೋಳ ತೆಕ್ಕೆಯಲ್ಲಿ ಇದೇ ನೋಟ ಚೆಲುವಾನ ಕಣ್ಣಂದೆ ಚೆಲುವಾನ ಕಣ್ಣಂದೆ ಚೆಲುವಾನ ಸೂತಿ ಬನ್ನಿ ಸ್ವಾಮಿ ಹೋಗೋಣ ನಾ ಪ್ರೇಮದರ ಮನೆಯಲ್ಲಿ ವೈಭೋಗ ಸಿರಿಯನ್ನು ಕಂಡೆ ನಾನಿದೆಯ ಸಿಂಹಾಸನದಲ್ಲಿ ಈ ರಾಜ್ಯ ಮಾಡಿದೆ. ಈ ನನ್ನ ಬಾಳಿನ ಪುಟಲಿ ಅನುರಾಗ ಕವಿತೆ ಬರೆದೆ ನಾನಾಗ ಭೋಗದ ಹೊಳೆಯ ಅಲೆಯಲ್ಲಿ ತೇಲಿದೆ ಹಾಯಾಗಿ ತೇಲಿದೆ ರೋಹಿಣ ಚಂದ್ರಮ ಮಧುಮಾಸ ಚಂದ್ರಮ ನೈದಿಲಿಗೆ ಸಂಭ್ರಮ ಮಧುಮಾಸ ಚಂದ್ರಮ ನೈದಿಲಿಗೆ ಸಂಭ್ರಮ ಒಲವಿನ ಲೋಕಕ್ಕೆ ಗೀತನೆ ಪೂರ್ಣಿಮ ಮಧುಮಾಸ ಚಂದ್ರಮ ನೈದಿಲಿಗೆ ಸಂಭ್ರಮ ಮಧುಮಾಸ ಚಂದ್ರಮ ರೋಹಿಣಿಗೆ ಸಂಭ್ರಮ ಚಂದ್ರಮ ರೋಹಿಣ ಚಂದ್ರಮ ಅಲ್ಲಿ ನೋಡಿ. ರೋಹಿಣ
ರೋಹಿಣ ರೋಹಿಣ ರೋಹಿಣ ರೋಹಿಣ ರೋಹಿಣ ಪ್ರಿಯ ರೋಹಿಣ ಎಲ್ಲಿರುವೆ ನಿನಗಾಗಿ ಕಾದಿರುವೆ ಮಂದಹಾಸವಿರುವ ಚಂದಿರ ವದನನೇ ಚಂದ್ರಲಾಶವೆಲ್ಲಿದೆ ನೀರಗೆ ಅಂಸಗಮನೆ ರೋಹಿಣ ಪ್ರಿಯ ಬಾರೆ ಬಾರೋಹಿಣ ಸೌದಾರ ಸೌದಾಮಿನಿ ಪ್ರಿಯ ಬಾರೆ ಸೌದಾರ ಸೌದಾಮಿನಿ ಚಂದ್ರನ ಲೋಕದಲ್ಲಿ ಒಲವಿನ ಪರಿಮಳ ಚೆಲ್ಲಿ ಪ್ರಿಯತಮನ ಹೃದಯದಲ್ಲಿ ಸ್ಥಿರವಾಗಿ ನೀನು ನಿಲ್ಲೋ ಪ್ರೇಮವನ್ನುಣಿಸೋ ವಿರವ ತಣಿಸೋ ಬಾ ಪ್ರೀತಿಸೋ ರೋಹಿಣ ಚಂದ್ರಮ ಪ್ರಿಯ ಬಾರೆ ಬಾರೋಹಿಣ ಮನದ ಮೋಹಿನಿಯ ಮಧುರ ಭಾಷಣೆಯ ನಲಿದು ಒಲಿದು ಬಾರೆ ಚಲುವ ಚಂದ್ರಿಕೆಯ ಕಾವ್ಯ ಕನ್ನಿಕೆಯ ನನ್ನ ಮನವ ಸೇರೆ ಮನದ ಮೋಹಿನಿಯ ಮಧುರ ಭಾಷಣೆಯ ನಲಿದು ಒಲಿದು ಬಾರೆ ಚಲುವ ಚಂದ್ರಿಕೆಯ ಕಾವ್ಯ ಕನ್ನಿಕೆಯ ನನ್ನ ಮನವ ಸೇರೆ ಹಿಡಿದ ಕಾಲ್ಗೆಜ್ಜೆ ನಾದ ನಮ್ಮ ಬೆಸುಗೆ ನೀ ಸಾದ ಹಿಡಿದ ಕಾಲ್ಗೆಜ್ಜೆ ನಾದ ನಮ್ಮ ಬೆಸುಗೆ ನೀ ಸಾದ ತನವು ತನನ ತನನದೊಳಗೆ ಮನ ದಿಂತ ದಿರನ ತನುವು ತನನದೊಳಗೆ ಮನ ದಿಂತ ದಿರನ ಪ್ರಿಯ ಬಾರೆ ಬಾರೋಹಿಣ ಸೌಂದರ್ಯ ಸೌದಾಮಿನಿ ಚಂದ್ರನ ಮನಗೆಲ್ಲ ಚಂದದ ತಾರೆ ಬೆಳಗಿಸ ತರುವ ಅಮೃತ ತಾರೆ ರೋಹಿಣ ರೋಹಿಣ ಚಂದ್ರನ ಮನಗೆಲ್ಲ ಚಂದದ ತಾರೆ ನಗೆಯೊಳು ನಿಜ ತರುವ ಅಮೃತ ತಾರೆ ನೀರ ಗಂಭೀರ ರಸ ತಾಳೆ ನೀರ ಗಂಭೀರ ರಸ ತಾಳೆ ಚಂದ್ರಮುಖಿಯ ಬಾರೆ ಪ್ರಾಣ ಸಖಿಯ ಬಾರೆ
ಚಂದ್ರಮುಖಿಯ ಬಾರೆ ಪ್ರಾಣ ಸಖಿಯ ಬಾರೆ ನಿನ್ನ ನೋಡದೆ ನಿನ್ನ ಸೇರದೆ ನಾನು ಬಾಳಲಾರೆ ನಿನ್ನ ನೋಡದೆ ನಿನ್ನ ಸೇರದೆ ನಾನು ಬಾಳಲಾರೆ ಪ್ರಿಯ ಬಾರೆ ಬಾರೋ ಹೆಣ ಸೌಂದರ್ಯ ಸೌದಾರಿಣಿ ಚಂದ್ರನ ಲೋಕದಲ್ಲಿ ಒಲವಿನ ಪರಿಮಳ ಚೆಲ್ಲಿ ಪ್ರಿಯತಮನ ಹೃದಯದಲ್ಲಿ ಸ್ಥಿರವಾಗಿ ನೀನು ನಿಲ್ಲೋ ಪ್ರೇಮವ ನುಡಿಸೋ ವಿರಾವತಣಿಸು ಪ್ರೀತಿಸೋ ರೋಹಿಣ ಪ್ರಿಯ ಬಾರೆ ಬಾರೋ ಹೆಣ ಬಾರೆ ಬಾರೋ ಹೆಣ ಪ್ರಿಯ ಬಾರೆ ಬಾರೋ ಹೆಣ ಪ್ರಿಯ ಬಾರೆ ಬಾರೋ ಹೆಣ ಪ್ರೇಮದೇವಿ ನಿನ್ನ ಪ್ರೇಮ ರಸದಿಂದ ತುಂಬಿದ ಆ ನಿನ್ನ ಪ್ರೇಮ ಗಾನವು ನನ್ನ ಹೃದಯವನ್ನು ಹೊಕ್ಕಿ ಕೋಗಿಲೆಯ ಕುಕ್ಕಿನಿಂದ ಕುಕ್ಕಲ್ಪಟ್ಟ ಹದಮಾಗಿದ ಮಾವಿನಂತೆ ಸುರಿಯುತ್ತಿರುವುದಾ ನಿನ್ನ ಗಾನ ಅದಾವ ಗಾನ ನಿಮ್ಮ ಪಾಡಿದ ಗಾನ ರೋಹಿಣ ಅದಾವ ಗಾನ ದೇವಿ ಕಣ್ಮುಂದೆ ದಿಟ್ಟಾಗಿ ಕಾಣಲು ಮೈ ಮರೆತು ಪಾಡಿದೆನು ಈ ಗಾನವನ್ನು ಸುದೀವ. ಹೌದು, ನೀ ಹೇಳಿದ ಗಾನದೇವಿಯು ನನ್ನ ಮುಂಗಡೆಯಲ್ಲಿ ಕಾಲಭೈರವಂತೆ ಕಾಣಿಸಿಕೊಂಡಳು. ಅದಾವ ಸಂಬಂಧದ ಪ್ರೇಮವು ನಾ ಕಾಣಿಸುದೇವಿ. ಸಂಬಂಧವು ಅಸಂಬಂಧವು ಈ ಚಂದ್ರಲೋಕದ ಗತಿ ಏನು ಸುದೀವ? ಇಲ್ಲ, ಈ ಕಲಾವಿದನಾದ ಚಂದ್ರಮನಿಗೆ ಅಸಂಬಂಧವಿಲ್ಲ. ಹಾಗೆ ಇನ್ನಬೇಡ ಚಂದ್ರದೇವ, ನನಗೊಂದು ಅಪಶಕುನ ಉಂಟು. ಅಪಶಕುನ? ಯಾರಿಂದ ಪ್ರೇಮದೇವಿ? ನನ್ನ ವಜ್ರ ಬಂಧನವು ನಿನ್ನನ್ನು ಸುತ್ತುಗಟ್ಟಿರುವಾಗ ನಿನಗೆಲ್ಲಿಂದ ಬಂತು ಅಪಶಕುನ? ಶುಭಾಶುಭನಿಗಳು ತಾವಾಗಿ ಒದುವ ಕಾಲವನ್ನು ಯಾರು ನಿರ್ಧರಿಸಲಾಗುವುದಿಲ್ಲ. ನನಗಾಗಿ ಭಯವಿಲ್ಲ. ಪತಿಯ ಪ್ರೇಮಕ್ಕಾಗಿ ಮನ ನೋಯುತ್ತಿರುವುದು ಸುದೀವ. ಶಾಂತಳಾಗು ರೋಹಿಣಿದೇವಿ. ಶಾಂತತೆಯಿಂದಲೇ ಪತಿಯ ಪ್ರೇಮವನ್ನು ಪರಮೇಶ್ವರನಲ್ಲಿ ಸದಾ ಬೇಡಿಕೊಳ್ಳುತ್ತಿರುವೆನು. ನಿನಗಿರುವ ಪತಿಯ ಪ್ರೇಮದ ಮಮತೆಯಿಂದಲವೇ ಈ ಚಂದ್ರಲೋಕಕ್ಕೆ ರಾಣಿಯಾದೆ ಆಹಾ ರೋಹಿಣ. ಕರ ಚೆಲುವೆ ದಕ್ಷ ಸುತನಿ ರೋಹಿಣ. ಕರ ಚೆಲುವೆ ದಕ್ಷ ಸುತನಿ ಕರೈತಳಾದೆ ನೀ ಚಂದ್ರಮನಿಗೆ ಚಂದ್ರಲೋಕದಲ್ಲಿ. ಸುರಪತಿಯ ಮದ್ದಾನಕ್ಕೆ ಸುರಪತಿಯ ಮದ್ದಾನಕ್ಕೆ ವರಗಗನ ರಾಣಿ ನೀನೆಂದು ವರಗಗನ ರಾಣಿ ನೀನೆಂದು ರೋಹಿಣ ವರವನಿತ್ಯನ ರಮಣೀ. ಪತಿ ಎಂಬ ಪ್ರೇಮದ ಪ್ರಯಾಗದಲ್ಲಿ ಮುಳುಗಿದ ರೋಹಿಣಿಯು ಈ ಖಗೋಳ ಮಂಡಳದ ನಕ್ಷತ್ರ ರಾಣಿಯಾಗಿ ಮೆರೆಯುತ್ತಿಲ್ಲವೇನು? ಹೌದು, ನೀನಾದ ನಕ್ಷತ್ರ ರಾಣಿ ಸೌದಾಮಿನಿ. ಅನೇಕ ತರವಾದ ನರಕಾಂಗಳು ನಡುತ್ತಿರುವ ಪಾಪಾತ್ಮಕರನ್ನು ಸ್ವರ್ಗಲೋಕಕ್ಕೆ ಎಳೆದೊಯ್ಯಲು ಅನುಸರಿಸಿ ಬಂದ ಜ್ಞಾನ ಬೋಧಿಯಂತೆ ಜೀವ ಭಾವದನ್ನು ಬಂದಲ ಕೆತ್ತಲನ್ನು ಬೆಳಕು ಮಾಡಲು ಜ್ಞಾನ ದೇವಿಯಂತೆ ರೋಹಿಣ ಗಗನ ಮಾರ್ಗ ಸಂಚಾರದಲ್ಲಿ ನನ್ನನ್ನು ಹಿಂಬಾಲಿಸಿ. ನನ್ನ ಉಳಿದ ಸಹೋದರರ ಗತಿ? ಆ ವಿಚಾರ ನಿನಗೆ ಹೇಗೆ ರೋಹಿಣ? ಅವರಿಗುಂಟು ನನ್ನ ಖಗೋಳ ಮಂದಿರದಲ್ಲಿ ಬೇರೆ ಬೇರೆ ನಿವಾಸಗಳು. ಅಮೃತಾಂಶ ದೇವ, ನನ್ನಂತೆ ನನ್ನ ಸಹೋದರಿಗೆ ಸಮಾನ ಧರ್ಮವಿರಬೇಕಲ್ಲವೇ? ಇದು ನ್ಯಾಯವಲ್ಲವೇ? ಆ ವಿಚಾರ ಬಿಡು ರೋಹಿಣ. ರೋಹಿಣ, ನಿನಗೆ ಪರಿತಾಪವೋ
ಮಾರೆ ನನ್ನಲ್ಲಿ ನೀ ರೋಹಿಣ ಚಂದ್ರಮ ನಿನ್ನಲ್ಲಿ ನಾ ರೋಹಿಣ ನನ್ನಲ್ಲಿ ನೀ ನನ್ನಲ್ಲಿ ನಾ ಅಂದದ ಮುಗಿಯ ಮನ ಮೋಹನ ನಿನಗೆ ಪರಿತಾಪವೋ ಮನದ ಸಿಹಿ ನೀನು ಮನ ಮೋಹನ ನಿನಗೆ ಪರಿತಾಪವೋ ರೋಹಿಣ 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 ದಕ್ಷದೇವನಿಗೆ ನಮಸ್ಕರಿಸುವೆನು. ಶುಭವಾಗಲಿ ದಂಪತಿಗಳಿಗೆ. ಕುಶಲವೇ ಚಂದ್ರಮ? ಗಾಜಿನ ಕಂಬದಲ್ಲಿ ಪರಿಶೋಭಿಸುತ್ತಿದ್ದ ರಸತಪ್ಸಮೆ ಸೂರ್ಯನಂತೆ ನಿಷ್ಕಳಂಕನಾದ ರೋಹಿಣಪತಿಗೆ ಕುಶಲವಲ್ಲದೆ ಮತ್ತೇನು? ರಾಜೇಂದ್ರ, ನಿನ್ನ ಕೃತಜ್ಞತೆಗೆ ಮೆಚ್ಚಿದ ನೀ ದಕ್ಷ ಬ್ರಹ್ಮನು. ನೀ ನೋಡು ಜಾಲ ಬ್ರಹ್ಮ, ನನ್ನ ಜಾಮಾತನ ಮಂದಿರ ಈ ದಂಪತಿಗಳ ಪ್ರೀತಿ ವಿನಯವನ್ನು. ಚಂದ್ರದೇವನು ಎಷ್ಟಾದರೂ ದಕ್ಷಪತಿಯ ಜಾಮಾತನಲ್ಲವೇ? ಅವನೇನು ಮಂದಮತಿಯೇ? ಚಂದ್ರದೇವ ನೀನಾದೆ ದಕ್ಷಪತಿಯ ಜಾಮಾತ. ಚಾಲ ಬ್ರಹ್ಮದೇವ, ಸದಾ ಕಾಲ ನನ್ನ ತಂದೆ ಕ್ಷೇಮವನ್ನು ಬಯಸುವ ತಾವು ಮತ್ತು ಪೂಜ್ಯರಾದ ಭೃಗುದೇವರು. ಜನಕ ತಂದೆ, ಇಂದು ರೋಹಿಣಿ ಮಂದಿರಕ್ಕೆ ಆಗಮಿಸಿರುವ ಈ ಶುಭ ದಿನವು ದಯಮಾಡಿ ನಮ್ಮ ಆತಿಥ್ಯವನ್ನು ಕೈಗೊಳ್ಳಬೇಕು ಜನಕ. ಹೌದು, ನನ್ನ ಮನೋಭಿಲಾಷೆಯನ್ನು ತಿಳಿದು ಮಾತನಾಡಿದಳು ರೋಹಿಣ. ನನ್ನ ಮನೆಯೇ ರೋಹಿಣ ಮನೆ, ಆದ್ದರಿಂದ ನಮ್ಮ ಮನೆಗೆ ದಯಮಾಡಿ ಬರಬೇಕೆಂದು ದಕ್ಷದೇವ ನಿಮ್ಮ ಸುತೆಯಳ ಮಾತು ಕಬ್ಬಿನ ಮೇಲೆ ಜನಿಕ್ಕಿದಂತಾಯಿತು. ನಿಶಾಪತಿ, ನಿನಗೆ ನನ್ನ ಸುತಿಯರಲ್ಲಿರುವ ಪ್ರೇಮವು ಅಪಾರವಾದದ್ದು. ಹರಡಿರುವ ತೋವರೆಯ ಬಂಡನ್ನು ತಿನ್ನಲು ಝೇಂಕಾರದಿಂದ ಭ್ರಮರಮಿಸುವ ದುಂಬಿಗಳ ಪ್ರೇಮದಂತೆ ಮಿಗಿಲಾಗಿರುವುದಾ ನಿನ್ನ ಪ್ರೇಮ ಈ ರೋಹಿಣಿಯಲ್ಲಿ? ನೀ ನೋಡು ಜಾಲ ಬ್ರಹ್ಮ, ನನ್ನ ಜಾಮಾತನ ಮಂದಿರವನ್ನು. ಸೋತೆ ರೋಹಿಣಿ ಈ ಮಾನೋನಿ ಈ ಚಂದ್ರರಾಣಿ ಶಾಂತಾಯುತೆ. ಸೋತೆ ರೋಹಿಣಿ ಮುಖೆ ಸರ್ವ ಶಾಂತೆ ಸುಖದ ವಿಲಾಸೆ. ಮುಖೆ ಸರ್ವ ಶಾಂತೆ ಸುಖದ ವಿಲಾಸೆ. ಮುಖೆ ಸರ್ವ ಶಾಂತೆ ಸುಖದ ವಿಲಾಸೆ. ಸುಖ ಭಾಗ್ಯದ ಸೌಭಾಗ್ಯವು. ಸುಖ ಭಾಗ್ಯದ ಸೌಭಾಗ್ಯವು. ಸೋತೆ ರೋಹಿಣಿ ಈ ಮಾನುನಿ ಈ ಚಂದ್ರರಾಣಿ ಶಾಂತಾಯುತೆ. ಸೋತೆ ರೋಹಿಣಿ ಅತೆಯಾದ ಲೋಲೆ ಭಗದ ಸುಶೀಲೆ. ಅತೆಯಾದ ಲೋಲೆ ಭಗದ ಸುಶೀಲೆ. ಅತೆಯಾದ ಲೋಲೆ ಭಗದ ಸುಶೀಲೆ. ಈ ಚಂದ್ರಶೀಲೆ ಸರ್ವ ಭಾಗ್ಯಲೋಲೆ. ಚಂದ್ರಶೀಲ ಸರ್ವ ಭಾಗ್ಯಲೋಲೆ. ಸೋತೆ ರೋಹಿಣಿ ಈ ಮಾನುನಿ ಈ ಚಂದ್ರರಾಣಿ ಶಾಂತಾಯುತೆ. ಸೋತೆ ರೋಹಿಣಿ ಸೋತೆ ರೋಹಿಣಿ ಸೋತೆ ರೋಹಿಣಿ. ದಕ್ಷ ದೇವ, ನಿನ್ನ ಸುತಿಯರ ಕರಕಮಲ ಸೊಂಕಿನಲ್ಲಿ ತನ್ನೆನಾದನಿ ಚಂದ್ರದೇವ. ರೋಹಿಣಿಯಿಂದ ಕೂಡಿದ ಮಂದಿರವು ಪಾವನವಾಯಿತು.
ನಿಮ್ಮ ಮಾತುಗಳು ಶ್ಲಾಘನೀಯ. ಆದ್ದರಿಂದ ನಿಮ್ಮೀರುವರ ದಿವಸವೇ ಶುಭ ದಿವಸ. ದಯಮಾಡಿ ನಮ್ಮ ಆತಿಥ್ಯವನ್ನು ಸ್ವೀಕರಿಸಬೇಕೆಂದು ಬೇಡುವೆನು. ಬರುವೆನು ಚಂದ್ರಮ, ಬರುವೆನು. ಎಲ್ಲಿಯರು ಹಿಂದುಳಿದ ನನ್ನ ಪುತ್ರಿಯರು ಮೋದಿನ ಸಂಭ್ರಮದಲ್ಲಿ ಮರದಿದ್ದ ನಾ ಪುತ್ರಿಯರು ಬರುವರೆನು. ಅವರು ಇಲ್ಲಿಲ್ಲ, ಎಲ್ಲಿಯೋ ಹೋಗಿರುವರು. ಅದು ನಿನಗೆ ತಿಳಿಯದೆ ಚಂದ್ರಮ? ಅದು ನನಗೆ ತಿಳಿಯದು. ಏನು ನಿನ್ನ ಪತ್ನಿಯರ ವಿಷಯವು ನಿನಗೆ ತಿಳಿಯದೆ? ಅದು ನನಗೆ ತಿಳಿಯದು. ಕನಸಿನ ಗೋಪುರ
ಈಗಾದಿರೇಕೆ ಮಕ್ಕಳಿರ ಈಗಾದಿರೇಕೆ? ಅದನ್ನು ಕೇಳಬಾರಪಿದ ದೈವ. ಸಮುದ್ರ ಮದ ಸಿಕ್ಕಿದ ನಾವಿಯಂತೆ ನಮ್ಮ ಪರಿಭವನನ್ನು ಬಂದಿರ. ಪರಿಭವ ಪರಿಭವ ದೇವರಾಕ್ಷಸರಿಗೆ ಜಯಿಸಲು ಸಾಧ್ಯವಾದ ಕಾಲಭೈರವಿಯನ್ನು ತನ್ನ ದಕ್ಷ ಪಟ್ಟಣದ ಬಂಧಿಸಿರುವ ಈ ದುರಧೀರನಾದ ದಕ್ಷ ಜ್ಯೋತಿಯರಿಗೆ ಪರಿಭವ ಪರಿಭವ. ಯಾವ ಮಹಾವೀರನು ತನ್ನ ಉಗ್ರವಾದ ಧರ್ಮದಿಂದ ಸಾವಿರಾರು ಸುಜಾತಿಯರನ್ನು ಪಡೆದು ವಿವಾಹ ಮಾಡಿ ಅಜಯ್ಯನಾಗಿರುವನು ಅಂತಹ ದಕ್ಷ ಬ್ರಹ್ಮನ ಸುತಿಯರಿಗೆ ಪರಿಭವ ಪರಿಭವ. ಜನಕ, ನಾನು ನನ್ನ ಸಹೋದರರ ಪರಿಭವಕ್ಕೆ ಈ ರೋಹಿಣಿಯ ಕಾರಣಲಾದ ಜನಕ. ನಿಲ್ಲು ರೋಹಿಣ, ನಾನು ನಿನ್ನನ್ನು ಕೇಳಲಿಲ್ಲ, ನಿನ್ನ ಭಾಗ್ಯದ ದೈವನಾದ ನಿನ್ನ ಪತಿಯನ್ನು ಕೇಳಿದನು. ಚಂದ್ರಮ, ಇವರಾರು ನಿನ್ನ ಮುಂದೆ ರೋಜಿಸುತ್ತಿರುವ ಈ ಪುಟ್ಟ ಬಾಲಕಿಯರು? ಅವರು ನಿಮ್ಮ ಪುತ್ರಿಯರಾದ ಪುಷ್ಯರೇವತಿಯರಲ್ಲವೇ? ಏನು, ನನ್ನ ಪುತ್ರಿಯರಾದ ಪುಷ್ಯರೇವತಿಯರು ನಿನಗೆ ಪತ್ನಿಯರಲ್ಲವೇ? ಅದಾರಿಗೆ ಗೊತ್ತು ನನ್ನ ಪತ್ನಿಯರೆಂದು? ಜ್ಞಾಪಕದಲ್ಲಿ ಚಂದ್ರಮ, ಈ ದಕ್ಷಪತಿ ಅರಸನಿಗೋಸ್ಕರವಾಗಿ ಮೋಯ ವಿಶ್ವಕರ್ಮರೆಂಬ ಬಡಗಿಯರ ಬಿನ್ನೋಳ ಹತ್ತಿಂದ ನಿರ್ಮಿಸಿದ ಆ ನಿನ್ನ ಕಲ್ಯಾಣ ಮಂಟಪವನ್ನು ಅಲ್ಲಾಯಿತು ರೋಹಿಣಿ ವಿವಾಹ. ಈ ರೋಹಿಣಿ ಪ್ರೇಮಕ್ಕಾಗಿ ಇನ್ನುಳಿದ ಸುತಿಯರನ್ನು ಹೊರಿಸಿದರು. ಚಂದ್ರಮ, ನನ್ನ ಸುಜಾತಿಯರಿಗೆ ಸಮಾನವಾದ ಧರ್ಮವನ್ನು ಕಲ್ಪಿಸಿಕೊಡಬೇಕೆಂಬುದೇ ಈ ದಕ್ಷ ಬ್ರಹ್ಮನ ಘೋರವಾದ ಪ್ರತಿಜ್ಞೆ. ಇದನ್ನು ಮೀರಬಾರದು. ಮೀರಿದರೆ ಕುಲವಿಘಾತ, ದಕ್ಷ ಜಾತಿಯರಿಗೆ ಸಂತಾಪವನ್ನು ಮೀರಿದ ಭೇದಕ. ನೀನು ಮಾಡುತ್ತಿರುವ ಪ್ರೇಮ ವಿಚ್ಛೇದನಕ್ಕೆ ನಿನ್ನ ದಯಮಾಡಿ ಪತಿ ಅಪರಾಧವನ್ನು ಕ್ಷಮಿಸು. ಕ್ಷಮಿಸು ಕ್ಷಮಿಸು. ಸಹೋದರರ ಪ್ರೇಮ ವಿಘೋತಿನಿ ನಿಲ್ಲು. ಅಪ್ಪ, ಪಾತಿ ಒಡಗಿಸಿದ ಹೋಗು. ಅಪ್ಪಾಜಿ, ಬೇಡ ಅಪ್ಪಾಜಿ. ಪತಿ ಪ್ರೇಮಿ ಆಗಲಿ ವೈರಿ ಆಗಲಿ, ಸತಿಗೆ ಪತಿಯೇ ಪರದೈವ. ದಯಮಾಡಿ ಪತಿ ಅಪರಾಧವನ್ನು ಕ್ಷಮಿಸಿ ಬಿಡಿ ಅಪ್ಪಾಜಿ. ಅಯ್ಯೋ, ಎಲ್ಲವೂ ನನ್ನ ಭಾಗಕ್ಕೆ ವಿರೋಧವಾಯಿತೆ. ಅಪ್ಪ ಅಪ್ಪ, ಈ ನನ್ನ ಪ್ರಿಯ ಸಹೋದರಿಗೋಸ್ಕರ, ನನ್ನ ಅರಿಶಿನ ಕುಂಕುಮ ಸಿರಿಗಾಗಿ, ಈ ನನ್ನ ಪ್ರಿಯ ಚಂದ್ರಮನಿಗೋಸ್ಕರ ಇದೊಂದು ಬಾರಿ ಪದಿದಾನ ಮಾಡು ತಂದೆ, ಪದಿದಾನವನ್ನು ಮಾಡು. ಶಾಂತನಾಗು ದಕ್ಷ ದೇವ, ನಿನ್ನ ಮುದ್ದು ಮಕ್ಕಳ ಮುಖವನ್ನಾದರೂ ನೋಡಿ ಇದೊಂದು ಬಾರಿ ಕ್ಷಮಿಸು. ನಿನ್ನ ಸುತಿಯರಿಗೆ ಪಾತಿದಾನ ಮಾಡು. ಪತಿದಾನ ವಜ್ರಶಿಲೆಯಂತೆ ಬೇಯಿಸಲು ಸಾಧ್ಯವಾದ ಈ ದಕ್ಷ ಬ್ರಹ್ಮನ ಪ್ರತಿಜ್ಞೆಯನ್ನು ಮೀರಿದ ದ್ರೋಹಿ, ಷೋಡಶ ಕಲಾವಿದನೆಂದು ಹೆಸರಾಂತ ನಿನ್ನ ಸೌಂದರ್ಯ ಶರೀರವು ಕಣ್ಣುಗಳು ಸರಸದ ಪ್ರೇಮ ಹೈಪತಿಯ ಎಳೆಯ ಅಹಿಪತಿಯ ಶೃಂಗಾರ ವೇಣಿ
ಮತಿಯ ಶೃಂಗಾರ ವೇಣಿ ಹೈಯಂತೆ ಹರಿದಾಡುತ್ತಿದೆ ಬಾಯನ್ನ ಸುಖವಾಣಿ ಅಯ್ಯೋ ದೌರ್ಭಾಗ್ಯನಾದ ಚಂದ್ರಮ, ನಿನ್ನ ಆಶಾ ಪಾಶಗಳೆಲ್ಲವೂ ಮರೀಚಿಕ ಜಲದಂತೆ ನಾಶವಾಯಿತೆ. ಬೊಂಬೆ ಆಟಕ್ಕೆ ಕುಳ್ಳರೆಲ್ಲರೂ ಅಂಗಡಿ ಬೀದಿಯಲ್ಲಿ ಸೇರಿ ನೆರೆದವರು ನೋಡಿ ನಗುವಂತೆ ನಗುವರ ನನ್ನನ್ನು ನೋಡಿ ಮಣ್ಣಿನಲ್ಲಿ ಹುಟ್ಟಿ ಮಣ್ಣಿನಲ್ಲಿ ಬೆಳೆದು ಮಣ್ಣುಗೂಡುವ ಮಹಾತ್ತರವಾದ ವಿಷಯಾನಂದ ಭರಿತನಾದ ಈ ಚಂದ್ರಮನು ಹಿಂದಿನ ದಿವಸ ಮಣ್ಣಿನ ಬೊಂಬೆ ಆದ. ತಿಳಿದು ನೋಡಲು ರಕ್ತ ಮಾಂಸಗಳ ನೆಲೆಯ ತಿಳಿದು ನೋಡಲು ರಕ್ತ ಮಾಂಸಗಳ ನೆಲೆಯ ತೊಳೆಯದಿರೆ ದುರ್ಗಂಧವಿಳಿಯುವ ಹಸಿದೊಗಲ ಚೀಲ ಕಳವಳಿಸದಿರು ನವರಂಧ್ರಗಳ ತನುವಿನ ನೋಡೇ ಕಳವಳಿಸದಿರು ನವರಂಧ್ರಗಳ ತನುವಿನ ನೋಡೇ ಕಳವಳಿಸದಿರು ನವರಂಧ್ರಗಳ ತನುವಿನ ನೋಡೆ ಕಳೆ ಪ್ರೇಮವ ಬಯಸದಿರು ನೆನೆಸಿವನ ಪದಾಬ್ಜವನು ಚಂದ್ರಮಾ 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 ಓಂ ನಮಃ ಶಿವಾಯ ಓಂ ನಮಃ ಶಿವಾಯ ಅದಾವ ಅದೃಶ್ಯವಾಣಿಯು ಸುರಗಂಧರ್ವರ ಸೌಂದರ್ಯರ ಮಂದಿರದಲ್ಲಿ ನನಗೋಸ್ಕರವಾಗಿ ಶಿವನಾಮವನ್ನು ನುಡಿತಿರುವನು. ಅವನೇ ಪರಶಿವನು. ಚಂದ್ರಮ ಚಂದ್ರಮ ಪರಮೇಶ್ವರ ನಗು. ನಿನ್ನ ಬಳಿ ಅಲ್ಲದೆ ಮತ್ತಾರ ಬಳಿ ಹೋಗಲಿ ಪರಮೇಶ್ವರ ನಗು. ಶಿವ ತಾರಕ ಮಂತ್ರ ಸ್ವರೂಪ ಶಿವ ತಾರಕ ಮಂತ್ರ ಸ್ವರೂಪ ಶಿವ ತಾರಕ ಶಾಂತಿಯ ತೋರೆ ಪರಮೇಶ್ವರ ಊರೇ ನೇತ್ರನೇ ಶಾಂತಿಯ ತೋರೆ ಪರಮೇಶ್ವರ
ಜಗದೀಶ್ವರ